Never, never stop believing yourself. ಜಗತ್ತು ನಿಮ್ಮನ್ನು ನಂಬದಿದ್ರೂ ಪರವಾಗಿಲ್ಲ. ನಿಮ್ಮ ಸುತ್ತಮುತ್ತ ಇರುವವರು ನಿಮ್ಮನ್ನು ನಂಬದಿದ್ರೂ ಡೋಂಟ್ ಕೇರ್. ಆದರೆ ನಿಮ್ಮನ್ನು ನೀವು ನಂಬಲೇಬೇಕು, ಯಾಕಂದ್ರೆ ಅದು ನಿಮಗೆ ಸಾಧ್ಯವಿದೆ. ನಿಮ್ಮಿಂದ ಸಾಧ್ಯವಿದೆ ಎಂಬ ನಂಬಿಕೆ ನಿಮ್ಮಲ್ಲಿ ಉಂಟಾಗಬೇಕು. ನೀವು ಜೀವನದಲ್ಲಿ ಹಲವು ಬಾರಿ ಶ್ರಮಿಸಿರಬಹುದು, ಎಲ್ಲದರಲ್ಲೂ ಸೋಳೆ ಕಂಡಿರಬಹುದು, ಆದರೆ ಸಾಧ್ಯವಿದೆ. ಹೇ, ಒಂದಲ್ಲ ಒಂದು ದಿನ ಅದು ಸಾಧ್ಯವಾಗಲಿದೆ. ಹಲವು ಬಾರಿ ಪ್ರಯತ್ನಿಸಿ ಸೋತಿದ್ದೇನೆ, ಇನ್ನು ಗೆಲುವು ಸಾಧ್ಯವಿಲ್ಲ ಎಂಬುದಕ್ಕೆ ಅರ್ಥವೇ ಇಲ್ಲ. ಕಾನ್ಫಿಡೆನ್ಸ್ ಕಮ್ಸ್ ನಾಟ್ ಫ್ರಮ್ ಆಲ್ವೇಸ್ ಬೀಯಿಂಗ್ ರೈಟ್, ಬಟ್ ಫ್ರಮ್ ಫಿಯರಿಂಗ್ ಟು ಬಿ ರಾಂಗ್. ನೋಡಿ, ನಿಮ್ಮನ್ನು ನೀವು ನಂಬದಿದ್ದರೆ ಬೇರೆ ಯಾರು ನಿಮ್ಮನ್ನು ನಂಬುತ್ತಾರೆ? ನಿಮ್ಮಲ್ಲೇ ನಿಮಗೆ ನಂಬಿಕೆ ಇಲ್ಲದಿದ್ದರೆ ಜಗತ್ತಿನಲ್ಲಿ ಬೇರೆ ಯಾರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ ಹೇಳಿ? ಇಲ್ಲಿ ಸಣ್ಣದಾಗಿ ಜೀವಿಸೋಕೆ ಸಾಧ್ಯವಿದೆ ಅಂತ ಭಾವಿಸಬೇಡಿ. ಇಲ್ಲಿ ಸಹಾನುಭೂತಿ ಸಿಗುತ್ತೆ ಅಂತ ನೋಡಬೇಡಿ. ಇಲ್ಲಿ ನಿನ್ನ ಅಳುವನ್ನು ಕೇಳುವವರಿಲ್ಲ. ಇಲ್ಲಿ ನಿನ್ನ ಸಮಸ್ಯೆ ಹೇಳಬೇಡ, ಅದನ್ನ ಕೇಳಲು ಯಾರಿಗೂ ಆಸಕ್ತಿ ಇಲ್ಲ. ನಿನ್ನ ದುಃಖವನ್ನು ಯಾರೂ ಕಾಣುವುದಿಲ್ಲ. ನಿನ್ನ ಎಕ್ಸ್ಕ್ಯೂಸ್ ಯಾರಿಗೂ ಬೇಡ, ಜಸ್ಟ್ ರಿಸಲ್ಟ್. ನೆವರ್ ಸ್ಟಾಪ್ ಬಿಲೀವಿಂಗ್ ಯುವರ್ ಸೆಲ್ಫ್, ಟೇಕ್ ಚೇಂಜ್, ಬಿಲೀವ್ ದ ಸೆಲ್ಫ್. ನೀನು ಆಗ್ರಹಿಸುವ ಮಾರ್ಕ್ಸ್, ನೀನು ಆಗ್ರಹಿಸುವ ಡ್ಯೂಟಿ, ನೀನು ಆಗ್ರಹಿಸುವ ಜೀವನ, ಹೀಗೆ ನೀನು ಆಗ್ರಹಿಸುವ ಎಲ್ಲವನ್ನು ಸಾಧಿಸಿಕೊಂಡು ಮೇಲೇರಲು ಸಾಧ್ಯವಿದೆ. ಅದು ನಿನಗೆ ಮಾತ್ರ ಸಾಧ್ಯವಿದೆ. ಓನ್ಲಿ ಯು ಕ್ಯಾನ್. ನಿನ್ನ ಜೀವನದ ಕೀಲಿ ಕೈ ನಿನ್ನಲ್ಲಿದೆ. ಇಲ್ಲಿ ಸಾಧ್ಯವಾಗದ್ದು ಯಾವುದೂ ಇಲ್ಲ. ಅವರೆಲ್ಲರೂ ಸಾಧಿಸಿದ್ದು ಅವಕಾಶ ಅವರನ್ನು ಹುಡುಕಿ ಬಂದ ಕಾರಣದಿಂದ ಅಲ್ಲ. ದ ಜಸ್ಟ್ ಬಿಲೀವ್. ಹೇಳುವವರು ಹೇಳ್ತಾ ಇರಲಿ, ಅವರಿಗೆ ಅದೇ ಕೆಲಸ ಅಂತ ಸುಮ್ಮನಿರಿ. ಡೋಂಟ್ ವೇಸ್ಟ್ ಯುವರ್ ಎನರ್ಜಿ ಟ್ರೈಯಿಂಗ್ ಟು ಚೇಂಜ್ ಒಪಿನಿಯನ್ಸ್. ಡೂ ಯುವರ್ ಥಿಂಕ್ ಅಂಡ್ ಡೋಂಟ್ ಕೇರ್ ಇಟ್ ದೇ ಲೈಕ್ ಇಟ್. ನಿನ್ನೊಳಗೆ ನೀನು ನೋಡು, ಅದರೊಳಗೆ ಶಕ್ತಿಯನ್ನು ನೀನು ಕಾಣು. ಬಿಲೀವಿಂಗ್ ಯುವರ್ ಸೆಲ್ಫ್ ಅಂಡ್ ವಿಲ್ ಬಿ ಅನ್ಸ್ಟಾಪಬಲ್. ನಿನಗೆ ನಿನ್ನಲ್ಲಿ ನಂಬಿಕೆ ಇದೆಯಾ? ಮತ್ತೊಬ್ಬರು ಹಾಗೆ ಆಗಲು ಪ್ರಯತ್ನಿಸಬೇಡ, ಮತ್ತೊಬ್ಬರನ್ನು ಅನುಕರಣೆ ಮಾಡಲು ಹೋಗಬೇಡ. ಯುವರ್ ಯುನೀಕ್. ನೀವು ನೀವಾಗಿ, ನೀವು ನೀವಾಗಿ ಜೀವಿಸಿ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ. 2011 ವಿಶ್ವಕಪ್ ನೆನಪಾಗುತ್ತಿದೆ. ವಿಶ್ವದ ಕ್ರಿಕೆಟ್ ಪ್ರೇಮಿಗಳು ಉಸಿರು ಬಿಗಿ ಹಿಡಿದು ನೋಡುತ್ತಿದ್ದ ಪಂದ್ಯ. ಶ್ರೀಲಂಕಾದ 275 ರನ್ ಗುರಿ ಪಡೆದ ಭಾರತ ಬ್ಯಾಟಿಂಗಿಗೆ ಇಳಿಯುತ್ತೆ. ನಾಲ್ಕನೆಯ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಪ್ರವೇಶಿಸಿದ ವಿರಾಟ್ ಕೊಹ್ಲಿ ಔಟ್ ಆಗ್ತಾರೆ. ತಿರುಗಿ ಬರುವಾಗ ಕ್ರಿಕೆಟ್ ಚರಿತ್ರೆ ಕಂಡ ಬಹುದೊಡ್ಡ ತೀರ್ಮಾನವಾಗಿತ್ತು ಅಲ್ಲಿ ಅಂದು ಸಂಭವಿಸಿತ್ತು. ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಅಲ್ಲಿ ಬ್ಯಾಟಿಂಗ್ ಇಳಿಯುತ್ತಾರೆ, ಅದು ಕೂಡ 5ನೇ ಕ್ರಮಾಂಕದಲ್ಲಿ. ಏಳನೆಯ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಇಳಿಯಬೇಕಾದ ಧೋನಿ ರೂಮಿನಲ್ಲಿರುವ ಯುವರಾಜ್ ಸಿಂಗ್ ಮತ್ತು ಸುರೇಶ್ ರೈನಾಗೆ ಮುಂಚಿತವಾಗಿ 5ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಇಳಿತಾರೆ. ಧೋನಿ ಅಂದು ಹೇಳಿದ ಒಂದು ಮಾತಿದೆ, ಐ ಥಿಂಕ್ ಇಫ್ ಸಮ್ವನ್ ಗೋಸ್ ಡೌನ್ ಐ ಮಸ್ಟ್ ಗೋ ಇನ್ ನೆಸ್ಟ್. ಇನ್ನೊಂದು ವಿಕೆಟ್ ಹೋದರೆ ನೆಕ್ಸ್ಟ್ ನಾನು ಹೋಗ್ತೇನೆ, ಅದಾಗಿತ್ತು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ತೀರ್ಮಾನಿಸಿದ್ದು. ಐ ಸ್ಟ್ರಾಂಗ್ ಬಿಲೀವ್ ಇಟ್ ಯು ಕ್ಯಾನ್. ಆ ತೀರ್ಮಾನಕ್ಕೆ ಹೇಳುವುದು ನಮ್ಮಲ್ಲಿರುವ ಆತ್ಮವಿಶ್ವಾಸ. ಧೋನಿಯ ಆ ನಿರ್ಧಾರ ನನ್ನ ಟೀಮ್ ಅನ್ನು ವಿಜಯದತ್ತ ಕೊಂಡೊಯ್ಯಬೇಕೆನ್ನುವ ಕಾನ್ಫಿಡೆಂಟ್, ಅದು ನಮ್ಮಲ್ಲಿರಬೇಕು. ಆ ವಿಶ್ವಾಸ ಮತ್ತು ಪ್ರಯತ್ನವಾಗಿದೆ ನಮ್ಮ ಜೀವನದ ಗೆಲುವು.